ಇದೇ ರುದ್ರಭೂಮಿ ನನ್ನನು ಜಾತರನ್ನು ತೆಟ್ಟಿರುವ ಪವಿತ್ರವಾದ ಇದೇ ಪುಣ್ಯಭೂಮಿ ರುದ್ರಭೂಮಿ. ಸೌಬಲರಾಜನೇ, ದುರ್ಯೋಧನ ಅನ್ನವನ್ನು ತಿಂದು ತೆಗೆದಿಲ್ಲ ವಿವೇಕಿ. ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಸೇಡು? ಏನಾಯ್ತು ನಿನ್ನ ಪ್ರತಿಜ್ಞೆ? ಸಾಧು ಏನಿ ಸೌಬಲರಾದ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಸಾಧು ಏಕೆ ಈ ಕುಹಕ ಕಂಠದ ಕರ್ಕಸವಾದ ಕೇಕೆ? ಏನಿ ಕುಕ್ಷಿ ಭಗವ ಕೇಕೆ? ಏಕೆ ಈ ಅಣಕ ಭಗವ ಕೇಕೆ? ಏನಿ ಪ್ರಳಯೋಗ್ರಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಚಂಡ ಮಾರುತದ ನೃತ್ಯ ತಾಂಡವ? ಈ ಶಕುನಿ ಮಾವನೊಡನೆ ಸರಸ ಸಲ್ಲಾಪಗಳು? ಏನಿ ಸೌಬಲ ಮಾವನೊಡನೆ ಅಣಕ? ಏಕೆ ಈ ಪರಿಹಾಸ್ಯ? ಏನಿ ಶಕುನಿಯೊಡನೆ ನಿಮ್ಮಗಳ ಆಟ? ಎಲ್ಲವೆಲ್ಲವೋ ದುಷ್ಟ ದುರುಳ ದುರ್ಯೋಧನ, ಅಂದು ಗಾಂಧಾರ ವಂಶೋದ್ಧಾರಕರು ನಿರಪರಾಧಿಗಳಾದ ನನ್ನನ್ನು, ನನ್ನ 99 ಮಂದಿ ಸಹೋದರರನ್ನು ಅಕ್ರಮವಾಗಿ ಸೆರೆ ಹಿಡಿದು ತಂದು ನಿನ್ನ ಕಗ್ಗತ್ತಲೆಯ ಕಠೋರವಾದ ಕಾರಾಗೃಹದಲ್ಲಿ ನೀನು ನಮ್ಮನ್ನು ಬಂಧಿಸಿ ಸುಯೋಧನ, ಈ ಕಪಟ ದೂತ್ಯ ವಿದ್ಯೆ ವಿಶಾರದ ಸೌಬಲರಾದ ಶಕುನಿ ಎಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು. ಮಾರಿಯಲ್ಲವೋ ಕುನ್ನಿ ಸುಯೋಧನ? ಎಲವೆಲವೋ ಕುರುವಂಶ ಕಳಂಕ ಸ್ವರೂಪನೇ ಸುಯೋಧನ. ಮಾರಿಯಲ್ಲ, ಮಹಾಮಾರಿ ಒಕ್ಕಿದ ಸ್ಮಶಾನವಂತಾಗಿ ಹೋಯಿತು. ಮಹಾಮಾರಿ ಒಕ್ಕಿದ ಸ್ಮಶಾನವಂತಾಗಿ ಹೋಯಿತು ಈ ನಿನ್ನ ಕುರು ನೆಲವೀಡು ಸುಯೋಧನ. ಕೆಲವೆಲವೋ ಸುಯೋಧನ, ಅಂದು ನೀನು ಸೆರೆಮನೆಯಲ್ಲಿ ನಮಗಾಗಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಎಂದು ನಾ ನೆನೆಸಿಕೊಂಡರೆ ಅಯ್ಯೋ, ಸುಯೋಧನ, ಅಂದು ನೀನು ಸೆರೆಮನೆಯಲ್ಲಿ ನನಗೂ ನನ್ನ 99 ಮಂದಿ ಸಹೋದರರಿಗೂ ಹಾಗೂ ನನ್ನ ಜನ್ಮದಾತನಿಗೂ ನೀನು ನೀಡುತ್ತಿದ್ದ ಆಹಾರವೆಂದರೆ ದಿನಕ್ಕೆ ಒಂದೇ ಒಂದು ಇಡೀ ಅನ್ನ, ಒಂದೇ ಒಂದು ಒಳಲೆ ನೀರು. ಆ ಇಡೀ ಅನ್ನ ಒಳಲೆ ನೀರನ್ನು ನನ್ನ ತಭಾಗ್ಯ ಸಹೋದರರು ಹಾಗೂ ನನ್ನ ಜನ್ಮದಾತನು ಆ ಇಡೀ ಅನ್ನ ಒಳಲೆ ನೀರನ್ನು ನನ್ನ ತಭಾಗ್ಯ ಸಹೋದರರು ಹಾಗೂ ನನ್ನ ಜನ್ಮದಾತನು ನನ್ನೊಬ್ಬನಿಗೆ ಅರ್ಪಿಸಿ ಅವರೆಲ್ಲರೂ ಹಸಿವಿನ ಬಾಧೆಯನ್ನು ತಾಳಲಾರದೆ ಉಪವಾಸವಿದ್ದು ಈ ನನ್ನ ಶ್ವಾಸದಲ್ಲಿ ಉಸಿರು ನಿಲ್ಲುವಂತೆ ಮಾಡಿ ನಿನ್ನ ಮೇಲಿನ ಛಲವನ್ನು ತೀರಿಸಲೆ ಎಂದೆ.
ಮನಸ್ಸಿನ ಛಲವನ್ನು ತೀರಿಸಲೆಂದೇ ಸುಯೋಧನ ನನ್ನೊಬ್ಬನನ್ನೇ ಬದುಕಿಸಿ ಅವರೆಲ್ಲರೂ ಈ ನನ್ನ ಕಣ್ಮುಂದೆಯೇ ಒಬ್ಬೊಬ್ಬರಾಗಿ ಹತರಾಗಿ ಹೋದರು ಸುಯೋಧನ. ಒಬ್ಬೊಬ್ಬರಾಗಿ ಹತರಾಗಿ ಹೋದರು ಸುಯೋಧನ. ಆ ದಾರುಣವಾದ ದೃಶ್ಯವಿನ್ನು ನನ್ನ ಸ್ಮೃತಿಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಕಟುಕತನದಲ್ಲಿ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೊಂದು ಕುಶವಾಗಿರುವ ಅಣುವಾಗಿರುವ ಈ ನನ್ನ ದೇಹವನ್ನು ತುಂಡು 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 ತುಂಡಾಗಿ ತುಂಡರಿಸಿದರೂ ಸಹ ಈ ನನ್ನ ದೇಹದಿಂದ ಬೇರ್ಪಟ್ಟ ಅಂಗಾಂಗಗಳಲ್ಲಿ ಉಳಿದಿರುವುದೊಂದೇ ಸುಯೋಧನ, ಉಳಿದಿರುವುದೊಂದೇ ಸುಯೋಧನ, ಉಳಿದಿರುವುದೊಂದೇ ಆ ಸೇಡು. ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ, ಮುಯ್ಯಿಗೆ ಮುಯ್ಯಿ, ಮೋಸಕ್ಕೆ ಮೋಸ, ರಕ್ತಕ್ಕೆ ರಕ್ತ ಎಂಬ ಮತ್ಸರ್ಯದ ವಾಕ್ಯಗಳೇ ಹೊರತಾಗಿ ಮತಾವಾಸೆ ಆಕಾಂಕ್ಷೆಗಳು ನನ್ನ ಕುಂದಿ ಸುಯೋಧನ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಾ ನಾನೇ ಕೌರವೇಶ್ವರನೆಂದು ವಂಕರಿಸುವೆ ಏನೋ ಕುಂದಿ ಸುಯೋಧನ. ಸುಯೋಧನ ಹಳಬೇಡಿರೋ, ಸರಿ ತಾನೆ? ಹಳಬೇಡಿರಿ ಎನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ ಎನ್ನ ಸಹೋದರ ಪ್ರೇತಾತ್ಮಗಳೇ, ಆತ್ಮಗಳೇ, ಹಳಬೇಡಿರಿ, ಹಳಬೇಡಿರಿ, ನೀವಿನ್ನು ಹಳಬೇಡಿರಿ. ಬದುಕಿರುವೆನು ನಾನು ನಿಮಗಾಗಿ, ನಿಮ್ಮಗಳ ಹಿತಕ್ಕಾಗಿಯೇ. ದುರುಳ ದುರ್ಯೋಧನನು ಮಾಡಿದ ಮೋಸವಿನ್ನು ನನ್ನ ಹೃದಯ ಸಂತಾಪದಲ್ಲಿ ದಹಿಸುತ್ತಿದ ಮನ ಕುಟಿಲತನದಿಂದಲೇ, ಈ ಶಕುನಿಯ ಕುಟಿಲತನದಿಂದಲೇ ಕುರುಕುಲವನ್ನೆಲ್ಲ ನಾಶಪಡಿಸಬೇಕು. ಹೇ ಸುಯೋಧನ, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಭವ್ಯವಾದ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದಾಗಿತ್ತು. ಅಂದು ರಾಜ್ಯಭಾರ ಮಾಡಬಹುದಾಗಿತ್ತು ಅಂದು ನಾನು ಸುಯೋಧನ. ಆದರೆ ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಗಿ ಹೋದವು ಸುಯೋಧನ, ಗಾಳಿಗೋಪುರವಾಗಿ ಹೋದವು. ಚಿಂತೆ ಇಲ್ಲ ಕುರುರಾಜ, ಗತಸ್ಮರಣೆಯಿಂದ ಭವಿಷ್ಯತೆಯು ಆಲಸ್ಯವಾದಂತೆ ನಾನು ಸಹ ನಿನ್ನಂತೆ ನಿನ್ನೊಡನೆ ಸೇರಿ ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ಜಯಿಸಬೇಕೆಂಬ ಹಿರಿಯರ ನುಡಿಗಳನ್ನು ಅನುಸರಿಸಿ ಅಡಿಗಡಿಗೂ ಇನ್ನು ಮುಂದೆ ನಾನು ನಿನ್ನನ್ನು ಅಡ್ಡಗಟ್ಟಿ ಅಡ್ಡಡ್ಡ ದಾರಿಯಲ್ಲೇ ನಡೆಸದ ಹೊರತು ಈ ಶಕುನಿ ಮಾವನಿಗೆಲ್ಲಿಹದೋ ನೆಮ್ಮದಿ ಶಾಂತಿ. ಎಲ್ಲವೋ ಸುಯೋಧನ, ಮೋಸಪಡಿಸುವೆನಾ ಕುರುಕುಲ, ಮೋಸಪಡಿಸುವೆನಾ, ಮೋಸಪಡಿಸುವೆನಾ ಕುರುಕುಲ, ಮೋಸಪಡಿಸುವೆನಾ. ಹಿಂದೆ ನಮ್ಮವರ ಒಂದು ಗೂಡಿ ಸಂತೋಷಣತೆ ಕೌರವನು, ಹಿಂದೆ ನಮ್ಮವರ ಒಂದು ಗೂಡಿ ಸಂತೋಷಣತೆ ಕೌರವನು. ಕುರುಕುಲಾದ ಮರ ಸೇಡಿನ ಜ್ವಾಲೆಯ
ಆದ ಮರ ಸೇಡಿನ ಜೋಲೆಯ ತೇರಿಸುವೆ, ಸೇಡಿನ ಜೋಲೆಯ ತೇರಿಸುವೆ, ಸೇಡಿನ ಜೋಲೆಯ ತೇರಿಸುವೆ. ಮೋಸಪಡಿಸುವೆನಾ ಕುರುಕುಲ ಮೋಸಪಡಿಸುವೆನಾ? ಎಲವೆಲವೋ ದುರುಳ ದುರ್ಯೋಧನ, ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಾ ನಾನೇ ಕುರು ಚಕ್ರೇಶ್ವರನೆಂದು ಅಂಕರಿಸುತ್ತಿರುವೆಯೇನೋ ಕುಂದಿಸು ಯೋಧನ. ಅಧಿಕಾರದ ಮದವೇರಿ ನಡೆಯುವೆಯಾ? ಅಧಿಕಾರದ ಮದವನ್ನೇರಿ ಮೆರೆಯುವೆಯೇನೋ ಕುಂದಿಸು ಯೋಧನ. ಅಧಿಕಾರ ನಿನ್ನದೆಂದು ಮೆಟ್ಟಿ ಮೆರೆಯುವೆ. ಅಧಿಕಾರ ನಿನ್ನದೆಂದು ಮೆಟ್ಟಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಧಿಕಾರ ನಿನ್ನದೆಂದು ಮೆಟ್ಟಿ ಮೆರೆಯುವೆ. ಮನದಲ್ಲೇ ಸುಯೋಧನ, ಕರೆಯಾಳೋ ಆಸೆಯುವುದು ನಿನ್ನ ಮನದಲ್ಲೇ. ನಿನ್ನ ಕುಲವಂಶನಾಥಗೈವ ಆಸೆಯನ್ನ ಮನದಲ್ಲೇ, ನಿನ್ನ ಕುಲನಾಥಗೈವ ಆಸೆಯನ್ನ ಮನದಲ್ಲೇ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಸುಯೋಧನ, ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಸಿಡಿದೆದ್ದು ನಿಂತಿಹನು ಭೀಮಸೇನಲ್ಲಿ, ಅಲ್ಲಿ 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 ಸಿಡಿದದ್ದು ನಿಂತಿಹನು ಭೀಮಸೇನಲ್ಲಿ, ಅಲ್ಲಿ ಅಲ್ಲಿ ಏಡಿಯಂತೆ ಕುಳಿತಿಹನು, ಏಡಿಯಂತೆ ಕುಳಿತಿಹನು, ಏಡಿಯಂತೆ ಕುಳಿತಿಹನು. ಏಡಿ ದುಸ್ಸಾಹಸನಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಸುಯೋಧನ, ಸಿಡಿದೆದ್ದು ನಿಂತಿಹನು ವೀರಪಾರ್ಥನ, ಅಲ್ಲಿ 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 ಸಿಡಿದೆದ್ದು ನಿಂತಿಹನು ವೀರಪಾರ್ಥನ, ಅಲ್ಲಿ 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 ಸುಯೋಧನ, ಸಿಡಿದೆದ್ದು ನಿಂತಿಹನು ವೀರಪಾರ್ಥನಲ್ಲಿ. ಏಡಿಯಂತೆ ಕುಳಿತಿಹನು ಸೂತಕರ್ಣನಲ್ಲಿ, ಏಡಿಯಂತೆ ಕುಳಿತಿಹನು ಸೂತಕರ್ಣನಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಸುಯೋಧನ, ಎಲವೆಲವೋ ದುಷ್ಟ ದುರುಳ ದುರ್ಯೋಧನ, ಏ ಕುರುವಂಶ ಕಳಂಕ ಸ್ವರೂಪನೇ ಸುಯೋಧನ. ನಿನ್ನ 99 ಮಂದಿ ಕುರು ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನೀಲಾಂಜನವನ್ನೇ ನರಕದಲ್ಲಾಗುವ ಭಯಂಕರವಾದ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ರಣರಂಗದಲ್ಲಿ ಈ ಕುರುಕ್ಷೇತ್ರ ರಣರಂಗದಲ್ಲಿ ಶಕುನಿಯಿಂದಾಗುವ ಹಿಂಸೆಯ ಅತಿ ಭಯಂಕರ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಮಾಡಿ, ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಮಾಡಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದೇ ಒಂದು ತೊಟ್ಟು, ನಿನಗಾಗಿ ಒಂದೇ ಒಂದು ತೊಟ್ಟು ಕಣ್ಣೀರು ಸುರಿಸುವವರು ಇಲ್ಲದಂತೆ ಮಾಡಿ ಸುಯೋಧನ ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು ನಿನಗೆ. ಶಕುನಿ, ಓಹೋ ಸುಯೋಧನ ಸಾರ್ವಭೌಮ, ನಿನಗಲ್ಲವಯ್ಯ
ನಿನ್ನ ಕಡು ವೈರಿಗಳಾದ ಪಾಂಡವರು ಎನ್ನುವಷ್ಟರಲ್ಲಿ ಕುರುಚಕ್ರೇಶ್ವರ ಹಸ್ತಿನಾವತಿಯ ಸಿಂಹಾಸನಾಧೀಶ್ವರ ಈ ಶಕುನಿ ಮಾವನಿಗೆ ಪ್ರಿಯನಾದ ಸುಯೋಧನ ನಿನ್ನ ಆಗಮನವಾಯಿತು ಅಷ್ಟೇನೆಯ. ನಾನು ಮಾಡಿಯುತ್ತವೆ ಶಕುನಿ. ಚಿಂತೆ ಏಕೆ ಕುರುರಾಜ? ಈ ದಿನ ಜಯದ್ರಥ ಕೃಪವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟಿರುವರೆಂದು ದೂತನು ಸಮಾಚಾರವನ್ನು ತಂದಿಲ್ಲವೇ ಸುಯೋಧನ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ನಾನು ಅಸಹಾಯ ಸೂರನು. ನನ್ನ ತೋಳ್ಬಲಗಳಿಂದ ಇಡೀ ಪಾಂಡವ ವಂಶವನ್ನೇ ಧ್ವಂಸ ಮಾಡಲು. ಆದರೆ ಈ ದಿನ ದ್ವಾರಿಕೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಜಾತಿ ಹಿಂಸೆ ಸಹಿತ ಕಾಲ ಎಂದು ಎಷ್ಟೋ ಬಾರಿ ಹೇಳಿದರು. ಆದರೆ ನಿನ್ನ ಮೇಲೆ ಅಭಿಮಾನದಿಂದ ಆತನನ್ನು ತಿರಸ್ಕರಿಸಿಬಿಟ್ಟನು ಶಕುನಿ. ಆ ಕೃಷ್ಣನ ಮಾತುಗಳು ಪರಿಗ್ರಹವಲ್ಲ ಬಿಡು ಸುಯೋಧನ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತುಗಳಿಗೆ ಮನ್ನಣೆಯ ಕುರುರಾಜ. ಕೃಷ್ಣನು ಹಸ್ತಿನಾವತಿಗೆ ಬಂದಿದ್ದಂತೆ. ನಾಳಿನ ರಾಜ್ಯಸಭೆಯಲ್ಲಿ ಸಂಧಾನ ನಡೆಸೋಣಂತ ಅಗ್ರಜ. ಏನು ಸಹೋದರ? ಕೃಷ್ಣನ ಬರಲಿ. ನಡೆಯ ಸಹೋದರ, ಮದುವೆ ಸತ್ಕಾರ ಸಿದ್ಧ ಮಾಡು. ಅಗ್ರಜ, ನಮ್ಮ ಮಾತು ನಿಮಗೆ ರಚಿಸುವುದಿಲ್ಲ. ಅಗ್ರಜ, ಸತ್ಕಾರವೇ ಸುಯೋಧನ ದರ್ಪಿದ ಗೋಪಾಲನಿಗೆ ಸತ್ಕಾರವೇ. ಆಗಲೇ ಕೃಷ್ಣನು ರಾಜಪ್ರಸನ್ನು ದಾಟಿ ಆ ವಿದುರನ ಮುರುಕು ಜಾಪಡಿಯನ್ನು ಆಚರಿಸುವನಂತೆ ಅಗ್ರಜ. ನಮ್ಮ ಎಷ್ಟೊಂದು ಅವಹೇಳನ ಅಣ್ಣ. ಇದು ಅವಹೇಳನ ಸಹೋದರ. ಕೃಷ್ಣನಿಗೆ ವಿದುರನಿಗಿಂತ ಭಕ್ತರಾದವರು. ನಾಳೆ ಈ ದಿನ ಅವನ ಹತ್ತಿರ ಸತ್ಕಾರ ಸತ್ಕರಿಸಿ ನಾಳೆ ನಮ್ಮ ಮನೆಗೆ ಬಂದೇ ಬರುವನು. ನಡೆ ಸಹೋದರ, ನಡೆ. ಆ ದರ್ಪಿದ ಗೋಪಾಲನಿಗೆ ಸತ್ಕಾರವೇ. ಎಚ್ಚರಿಕೆ ಅಗ್ರಜ, ಎಚ್ಚರಿಕೆ. ಸಹೋದರ
ಸಹೋದರ ಆ ಕೃಷ್ಣನಿಗೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ದುಶಾಸನ ಸುಯೋಧನ ಸಹೋದರ ಆ? ಮಾವ ಸುಯೋಧನ ನನ್ನನ್ನು ಸಮಾಧಾನಪಡಿಸಲು ನನಗೋಸ್ಕರಿಸುವುದು ಆಗಿರಲಿ ಮಾವ, ಸಂತಾನಕ್ಕೆ ಸಮ್ಮತಿಸುವುದೇ. ಸುಯೋಧನ, ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಇಲ್ಲಿಗೆ ಬಂದಿರುವೆನೆಂದು ತಿಳಿದಿರುವ ಯಾಕಂದ? ಆ? ಕೃಷ್ಣನೇನಾದರೂ ಒಂದು ವೇಳೆ ಶಾಂತಿಗಾಗಿ ಇಲ್ಲಿಗೆ ಬಂದಿದ್ದೇ ಆದ ಪಕ್ಷದಲ್ಲಿ ಸಾರ್ವಭೌಮನಾದ ನಿನ್ನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರ ವಿದುರನ ಮುರುಕು ಜೋಪಡಿಯನ್ನಾದ ಪ್ರಾರಂಭದಲ್ಲಿಯೇ ಸಹಿಸಲಾರದಂತ ಅಪಮಾನಗಳು, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನಾದರೂ ನೀನೇಗೆ ಸಹಿಸಬಲ್ಲೆ? ನೀನೇಗೆ ಸಹಿಸಬಲ್ಲೆ? ನನಗೊಂದೂ ತಿಳಿಯದಾಗಿದೆ. ಮಾವ ಸುಯೋಧನ, ಕೃಷ್ಣನ ಕಂಡರೆ ನಿನಗೆ ಏಕೆ ಇಷ್ಟೊಂದು ದ್ವೇಷ? ಸುಯೋಧನ, ಕೃಷ್ಣನಲ್ಲಿ ನನಗೆ ದ್ವೇಷವೇ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆಗೈಯಲೆಂದೇ ಅವತರಿಸಿರುವನು. ಯಾರು ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅಂಥವರನ್ನೇ ಧ್ವಂಸ ಮಾಡಿಬಿಡುವನು. ಏಕೆ ಸುಯೋಧನ? ಜರಸಂಧ, ಶಿಶುಪಾಲಾದಿಗಳು ನಿನಗೆ ಹಿಂದೆ ಎಂಥ ಮಿತ್ರರಾಗಿದ್ದರು? ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ತಾನೇ ರಾಜ್ಯಭಾರ ಮಾಡಿದನು. ಅದು ಸಾಲದಂತೆ ಕಂಸನನ್ನು ವಧಿಸಿ ರಾಜಲಕ್ಷ್ಮಿಯನ್ನು ತಾನೇ ವರಿಸಿಕೊಂಡನು. ಇಂತಹ ಕಪಟಿ, ವಂಚಕಿ, ಕಳ್ಳ ಕೃಷ್ಣನಿಗೆ ಮನ್ನಣೆಯ ಕುರು ರಾಜ. ದ್ವಾರಕೆಗೆ ನನ್ನ ರೇಖ ಕಳಿಸಿದೆ. ಆ ಕೃಷ್ಣನನ್ನು ಆನಂದ ಗೋಪಾಲನನ್ನು ಕಾಯ್ದು ನನ್ನನ್ನು ಅವರ ಸಮಯ ನಿಲ್ಲಿಸುವುದು ನನಗೆ ಉಚಿತವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕುರು ರಾಜ. ಏನದು ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ಸುಯೋಧನ? ಅದರೊಡನೆ ಸರಸವಾಡಬಹುದು. ಸುಯೋಧನ, ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕತೆ ಇತ್ತು. ಕೃಷ್ಣನೇನಾದರೂ ಒಂದು ವೇಳೆ ಸೈನ್ಯ ಸಮೇತನಾಗಿ ಬಂದು ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದ ಪಕ್ಷದಲ್ಲಿ ಸುಯೋಧನ, ಪಕ್ಷದಲ್ಲಿ ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನೀನು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಸುಯೋಧನ ಆದರೆ ಆ ದಶನಾಮಾಂಕಿತನಾದ ಮಧ್ಯಮ ಪಾಂಡವ ಅರ್ಜುನನು ನಿನ್ನನ್ನು ಆ ಸಂಕಟದಿಂದಲೇ ಪಾರು ಮಾಡಿದನಲ್ಲವೇನಯ್ಯ? ಸುಯೋಧನ, ಕೃಷ್ಣನು ನೀನು ಹೇಳಿದಂತೆ ನಾ ವಂಚಕನ ಇರಬಹುದು. ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರು ನಿಂಚಬೇಕಿದ್ದಲ್ಲ ಮಾವ. ಕೌರವೇಶ್ವರ, ಕುರುಚಕ್ರೇಶ್ವರ, ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಇವುಗಳನ್ನೆಲ್ಲ ಎಲ್ಲಿಂದ ಅಭ್ಯಾಸ ಮಾಡಿಕೊಂಡೆಯ್ಯ ನೀನು? ಹೇಳ ಕುಂದಿ ಸುಯೋಧನ, ಇವುಗಳನ್ನೆಲ್ಲ ಎಲ್ಲಿಂದ ಅಭ್ಯಾಸ ಮಾಡಿಕೊಂಡೆಯ್ಯ? ಪಾಂಡವರು ಆ ಪಾಂಡವರನ್ನು ಈ ಕೃಷ್ಣನಿಂದೆಂದಿಗೂ ಬೇರೆ ಮಾಡಲಾಗದಯ್ಯ ಸುಯೋಧನ, ಬೇರೆ ಮಾಡಲಾಗದಯ್ಯ ಸುಯೋಧನ. ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರಲ್ಲವೇನಯ್ಯ? ಇರಬಹುದು. ಸುಯೋಧನ, ನೀನೇನಾದರೂ ಒಂದು ವೇಳೆ ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ನೀನು ಕೊಟ್ಟಿದ್ದೇ ಆದರೆ ಸಾರ್ವಭೌಮ, ನಿನ್ನ ವಿನಾಶಕ್ಕೆ ನೀನೇ ಮತ್ತಿನ್ನೇನಯ್ಯ ಸುಯೋಧನ.
ಆ ಪಾಂಡವರು ಹಿಂದೆ ಪಗಡೆ ಆಟದಲ್ಲಿ ನಿನ್ನ ಬಳಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕುಬಾಧ್ಯತೆಗಳು ನಷ್ಟವಾಗಿ ಹೋದವು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷಿಕರ ಯಾಚಲಾಂಜಲಿಯಲ್ಲಿಡುವುದು ಅಷ್ಟೊಂದು ಉಚಿತವಲ್ಲ ಕೌರವೇಶ್ವರ. ಸುಯೋಧನ, ಆ ಪಾಂಡವರೇನಾದರೂ ರಾಜ್ಯವನ್ನು ಬಯಸುವುದೇ ಆದರೆ ರಣಾಂಗಣದಲ್ಲಿ ಯುದ್ಧವನ್ನು ಮಾಡಿದರೆ, ಅದನ್ನ ಬಿಟ್ಟು ಮೇಲಿಂದ ಮೇಲೆ ಈ ದೇಹಿ ಎಂಬ ದೈನ್ಯರುದ್ದೇ ಕೈಯ ಏಡಿ ಪಾಂಡವರಿಗೆ. ಸರಿಯಾಗಿ ಹೇಳಿದೆ ಮಾವ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂರ್ಯಮನಷ್ಟು ಅವನು ಕೊಡಲಾಗದು. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪವನ್ನೇ ಒಡ್ಡಿ ಬಾರಿಗೂ ಪ್ರತಿಷ್ಠೆಯನ್ನೇ ತೋರ್ಪಡಿಸುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಬೇಕು. ಸುಯೋಧನ, ನಿನಗೆ ಸೋದರ ಮಾವನು ನಿನ್ನ ಹಿತೈಷಿಯು, ನಿನಗಿಂತ ನಾನು ಹಿರಿಯನೂ ಆದ ಕಾರಣ ನಿನಗೊಂದು ಸಲಹೆಯನ್ನು ಕೊಡಬೇಕೆಂದುಕೊಂಡಿರುವೆ. ಈ ವಿಚಾರದಲ್ಲಿ ಏನನ್ನ ಸಲಹೆ? ಆಹಾ ಸುಯೋಧನ, ಎಲ್ಲ ಕುನ್ನಿ ಸುಯೋಧನ, ಸಲಹೆ ಏನು ಸುಯೋಧನ? ನನಗಾದರೂ ವೃದ್ಧಾಪ್ಯ, ನನಗೀಗ ವಿಶ್ರಾಂತಿ ಬೇಕಾಗಿದೆ. ನೀನಿನ್ನು ಹಸ್ತಿನಾವತಿಗೆ ನಡಿ. ಒಂದು ಒಳ್ಳೆ ಸಮಯದಲ್ಲಿ ಒಳ್ಳೆ ಉಪಾಯವನ್ನೇ ನಾನು ನಿನಗೆ ಕೊಡುವೆನು ನಿನ್ನ ಏಳಿಗೆಗಾಗಿ. ಹೌದು ಮಾವ, ನಡೆ ಸುಯೋಧನ, ಹೊರತಾಗಿ ನಾನೇನು ಮಾಡುವುದಿಲ್ಲ. ನಡೆ ಸುಯೋಧನ, ನಡೆ. ಕುರುಕುಲ ಚಕ್ರೇಶ್ವರ ನಡೆ. ಕುರುಡನ ಮಗನೇ ಸುಯೋಧನ, ಎಲ್ಲವೆಲ್ಲವೋ ಕುರುಕುಲ ಕುಂದಿ. ಕುರುಡನ ಮಗನೇ, ಕುರುವಂಶ ಕಳಂಕ ಸ್ವರೂಪನೇ ಸುಯೋಧನ. ನನ್ನ ಸಲಹೆ ಹೊರತಾಗಿ ಮತ್ತೇನನ್ನು ಆಲಿಸಲಾರೆಯ? ಎಲ್ಲವೆಲ್ಲವೋ ಕುರುಚಕ್ರೇಶ್ವರ, ಏನು ತಿಳಿಯದೆ ಕೋಮಲವಾಗಿದ್ದ ಈ ನಿನ್ನ ಸೋದರ ಮಾವನ ಹೃದಯದಲ್ಲಿ ದ್ವೇಷವೆಂಬ ವಿಷದ ಅಗ್ನಿ ಜ್ವಾಲೆಯನ್ನೇ ಎತ್ತಿಸಿದೆಯಲ್ಲವೇನೋ ಕುನ್ನಿ? ದ್ವೇಷವೆಂಬ ವಿಷದ ಜ್ವಾಲೆಯನ್ನೇ ಎತ್ತಿಸಿದೆಯಲ್ಲವೇ? ಆ ಜ್ವಾಲೆ ಎಂದು ಎಲ್ಲವೆಲ್ಲವೋ ಪತಂಗವೇ. ಕುರುಡನ ಮಗನೇ ಕುನ್ನಿ ಸುಯೋಧನ, ದುರುಳ ದುರ್ಯೋಧನ, ಆ ಸೇಡಿನ ಜ್ವಾಲೆ ಎಂದು ದಗ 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 ನುರಿಯಲು ಆರಂಭಿಸಿದೆಯೋ ಕುಂದಿ ಸುಯೋಧನ. ದಗ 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 ನೆತ್ತಿದೆ ತಜ್ವಾಲೆ ದಯ ಕೊಟ್ಟಿದೆ ಲೋಕ ಕರೋಳ್.
ದಗದಗನೆತ್ತಿದೆ ದ್ವೇಷಜ್ವಾಲೆ ದಯಗೊಟ್ಟಿದೆ ಲೋಕಕರ ಅರಳಿದೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೋ ಕುರುವಂಶಕರು ದಗದಗ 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 ದಗದಗನೆತ್ತಿದೆ ದ್ವೇಷಜ್ವಾಲೆ ದಯಗೊಟ್ಟಿದೆ ಲೋಕಕರಾಳೆ ಸೋಲಿಸಿ ತಂದರು ಕುರುಪತಿಯಮ್ಮನು ಹತ್ತಿನ ಬದಿಯಾಗರ ಮನೆಯಲ್ಲಿರತೆ ಸೋಲಿಸಿ ತಂದನು ಕುರುಪತಿಯಮ್ಮನು ಹತ್ತಿನ ಬದಿಯಾಗರ ಮನೆಯಲ್ಲಿರತೆ ಅಣ್ಣ ತಮ್ಮಂದಿರು ನೋರುವರು ನಾವು ನಮಗೊದಗಿತ್ತು ಕರ ಮನೆಯಲ್ಲಿ ತಾವು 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 ಅಣ್ಣ ತಮ್ಮಂದಿರು ನೋರುವರು ನಾವು ನಮಗೊದಗಿತ್ತು ಕರ ಮನೆಯಲ್ಲಿ ತಾವು ದಗದಗ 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 ನೆತ್ತಿದೆ ದ್ವೇಷಜ್ವಾಲೆ ದಯಗೊಟ್ಟಿದೆ ಲೋಕಕರಾಳೆ ಹರಡಿದೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೋ ಗುರುವಂಶ ದಗದಗ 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 ನೋಡುವರ ಲೋಪನೆ ಉಳಿದಿ ಹರಿಗ ತೀರಿಸಲನು ಜರ ಸಾಲವ ಬೇಗ ನೋಡುವರ ಲೋಪನೆ ಉಳಿದಿ ಹರಿಗ ತೀರಿಸಲನು ಸಾಲವ ಬೇಗ ಎಮ್ಮರವಾಗಿದೆ ಎಣ್ಣೆಯ ಸೇಡು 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 ಎಮ್ಮರವಾಗಿದೆ ಎಣ್ಣೆಯ ಸೇಡು ಸ್ಮಶಾನವೆನಿಪುದು ಕುರುಕುಲ ನಾಡು ಸ್ಮಶಾನವೆನಿಪುದು ಕುರುಕುಲ ನಾಡು ದಗದಗ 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 ನೆತ್ತಿದೆ ದ್ವೇಷಜ್ವಾಲೆ ದಯಗೊಟ್ಟಿದೆ ಲೋಕಕರಾಳೆ ಹರಡಿದೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೋ ಗುರುವಂಶಕರು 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 ದಗದಗ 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 ಕೆಲವೆಲವೋ ಸುಯೋಧನ ಅದ್ಯಾವ ನನ್ನ ಗಾಂಧಾರ ವಂಶವನ್ನು ನಾಶಗೈದ ಈ ನಿನ್ನ ಕುರು ಸಾಮ್ರಾಜ್ಯ ನಿರ್ನಾಮ ಅದಾವ ನನ್ನ ಗಾಂಧಾರ ರಾಜ್ಯವನ್ನು ನಾಶಗೈದ ಈ ನಿನ್ನ ಕುರು ಸಾಮ್ರಾಜ್ಯ ನಿರ್ವಂಶ ಈ ನಿನ್ನ ಹಸ್ತಿನಾವತಿ ಅರಮನೆಯನ್ನು ಶೂನ್ಯ ಈ ನಿನ್ನ ಹಸ್ತಿನಾವತಿ ಅರಮನೆಯನ್ನು ಶೂನ್ಯ ಹಸ್ತಿನಾವತಿ ಅರಮನೆಯ ಮಹಾದ್ವಾರದಿಂದ ಕುರುಕ್ಷೇತ್ರ ರಣರಂಗದವರೆಗೂ ರಕ್ತದೋಕುಳಿ ಆಡುವ ಬಯಕೆ ಹೊತ್ತ ಈ ನನ್ನ ರಕ್ತಾಕ್ಷದ ಉರಿಗಂಡ ತಾಪವನ್ನು ಆರಿಸಿ ಸಾಮ್ರಾಟ ಪದವಿ ಪಟ್ಟಪಟ್ಟಿದ ಮುಕುಟವನತ್ತು ಚಲದೇಕ ಮಲ್ಲ ದುರ್ಯೋಧನ ಸಾರ್ವಭೌಮನೆಂದು ಮೆರೆಯುತ್ತಿರುವೆಯಾ ಚಲದೇಕಮಲ್ಲ ದುರ್ಯೋಧನ ಸಾರ್ವಭೌಮನೆಂದು ಮೆರೆಯುತ್ತಿರುವ ಆ ನಿನ್ನ ಮಸ್ತಕವು ಕುರುವಂಶದ ರಕ್ತದ ಕೋಡಿಯಲ್ಲಿ ನರಳಾಡುವ ನರಳಾಡುವ ಆ ದಾರುಣ ದೃಶ್ಯವನ್ನು ನಾನೆಂದು ಕಾಣುವನು. ಎಲವೆಲವೋ ಕುನ್ನಿಸು ಯೋಧನ, ಆ ದಾರುಣವಾದ ದೃಶ್ಯವನ್ನು ನಾನೆಂದು ಕಾಣುವನು. ಅಂದೆ ಅಂದೆ ಈ ಕಪಟ ದೂತ್ಯ ವಿದ್ಯೆ ವಿಶಾರದ ಸೌಬಲರಾದ ಶಕುನಿಗೆ ಆನಂದ, ಮಹದಾನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಗ್ರಾಮ ಕುರುಕುಲದ ರಸರ ನಿರ್ನಾಮ. ಕುರುಕ್ಷೇತ್ರದ ಗ್ರಾಮ ಕುರುಕುಲದ ರಸರ ನಿರ್ನಾಮ. ತರ್ಪಣ ನೀಡುವೆ ಸೋದರರೇ ನೆಮ್ಮದಿಯೊಂದಿರೆ ಮೇಲೆ. ತರ್ಪಣ ನೀಡುವೆ ಸೋದರರೇ ನೆಮ್ಮದಿಯೊಂದಿರೆ ನೀವೆನ್ನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ
ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲದ ರಸರ ನಿರ್ನಾಮ ಪಾಂಡವರಿಗೆ ಜಯವೋ ಕೌರವಗ ಪಜಯವೋ ಪಾಂಡವರಿಗೆ ಜಯವೋ ಕೌರವಗ ಪಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಸೇಡಿನ ಸರ್ಪದ ಕೆರೆ ಬೀಸಿ ಸರಸವನಾಡಲು ಬಯಸುವೆಯ ಸೇಡಿನ ಸರ್ಪದ ಕೆರೆ ಬೀಸಿ ಸರಸವನಾಡಲು ಬಯಸುವೆ ನಿನ್ನ ವಿನಾಶಕ್ಕೆ ನಾಂದಿಯ ಪಾಡಿ ನಿನ್ನ ವಿನಾಶಕ್ಕೆ ನಾಂದಿಯ ಪಾಡಿ ಆನಂದವನಾನೊಂದುವೆ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ